ದೋಸ್ತಿಗಳ ನಡುವೆ ಒಂದು ಹೊಸ ಕುಸ್ತಿ ಶುರುವಾಗಿದೆ ಜಂಗಿ ಕುಸ್ತಿ ಈಗ ಅಖಾಡಾ ರೆಡಿ ಆದ ಮೇಲೆ ಸುಮ್ಮನೆ ಇರೋದಕ್ಕಂತೂ ಸಾಧ್ಯ ಆಗಲ್ಲ ಕುಸ್ತಿ ಆಡಲೇಬೇಕು ಅದರಲ್ಲಿ ತಮ್ಮೋರು ಯಾರು ಎದುರಾಳಿಗಳು ಯಾರು ಅಂತ ಹೇಳಿ ಕೆಲವೊಮ್ಮೆ ಮರೆತು ಹೋಗ್ಬಿಡುತ್ತೆ ಮೊನ್ನೆ ಮೊನ್ನೆ ತನಕ ಜೊತೆಯಾಗಿ ಇದ್ದರು ಒಬ್ಬರು ಇನ್ನೊಬ್ಬರನ್ನು ಹೊಗಳ್ತಾ ಇದ್ದರು ಒಬ್ಬರ ಶಕ್ತಿಯನ್ನು ಇನ್ನೊಬ್ಬರು ಪ್ರಶಂಸಿಸ್ತಾ ಇದ್ದರು ಏನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯಲ್ಲಿ ಬಹುತೇಕ ಯೋಗೇಶ್ವರ ಅವರು ಕುಮಾರಸ್ವಾಮಿ ಅವರ ಜೊತೆಗೆ ಅಥವಾ ಜೆಡಿಎಸ್ ನವರ ಜೊತೆಗೆ ಬಹಳ ಜಿಜ್ಜುತಿಯಾಗಿ ಹೆಜ್ಜೆ ಹಾಕುವಂತಹ ಕೆಲಸವನ್ನು ಕೂಡ ಮಾಡಿದ್ರು ಈಗ ನೋಡಿದರೆ ದೂರ ದೂರ ಆಗಿದ್ದಾರೆ ಒಬ್ಬರು ರಾಜೀನಾಮೆಯನ್ನು ಬೇರೆ ಕೊಟ್ಟಿದ್ದಾರೆ ಏನಿದೆಲ್ಲ ಯಾವ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವರು ಕೊಟ್ಟಿದ್ದಂತ ಒಂದು ಒಳ್ಳೆಯ ಆಫರ್ ಅನ್ನು ಯಾಕೆ ಯೋಗೇಶ್ವರ ಆಗದೆ ತಿರಸ್ಕರಿಸಿದ್ರು ಅನ್ನೋದನ್ನ ಈ ವರದಿ ಮೂಲಕ ನಿಮಗೆ ವಿವರಿಸ್ತೀನಿ ವಿಧಾನ ಪರಿಷತ್ತಿನ ಸದಸ್ಯನಾಗಿದ್ದೆ ಆ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದರು ಸ್ವಲ್ಪ ಸಮಯದಿಂದ ಮಾಡಬೇಕಾಗಿತ್ತು ಅನ್ನೋದು ನನ್ನದು ಅಭಿಪ್ರಾಯ ತೀರ್ಮಾನ ಡೆಲ್ಲಿ ಅವರು ತಗೊಂತಾರೆ ನಾನು ಯಾವುದು ಅದರ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ಮಾಡೋಕ್ಕಾಗೋದಿಲ್ಲ ಬಿಜೆಪಿ ಎಂಎಲ್ಸಿ ಸ್ಥಾನಕ್ಕೆ ಸಿಪಿ ಯೋಗೇಶ್ವರ್ ರಾಜೀನಾಮೆ ಕಾಂಗ್ರೆಸ್ ಅಭ್ಯರ್ಥಿಯ ಸ್ವತಂತ್ರ ಅಭ್ಯರ್ಥಿಯ ಹುಬ್ಬಳ್ಳಿಗೆ ಸ್ಪೆಷಲ್ ಫ್ಲೈಟ್ನಲ್ಲಿ ಬಂದಿಳಿದ ಸಿಪಿ ಯೋಗೇಶ್ವರ್ ಸಂಜೆ ಸೀದಾ ಭೇಟಿ ನೀಡಿದ್ದು ಸಭಾಪತಿ ಬಸವರಾಜ ಹೊರಟ್ಟಿ ಮನೆಗೆ ವಿಧಾನ ಪರಿಷತ್ ಸದಸ್ಯ ಸ್ಥಾನಕ್ಕೆ ತಮ್ಮ ಕೈಬರಹದಲ್ಲೇ ಬರೆದಿದ್ದ ರಾಜೀನಾಮೆ ಪತ್ರವನ್ನು ಸಲ್ಲಿಸಿ ಸಭಾಪತಿಯವರು ಅಂಗೀಕರಿಸುವಂತೆ ಮನವಿ ಮಾಡಿದ್ರು ಇದರೊಂದಿಗೆ ಹುಬ್ಬಳ್ಳಿಯಲ್ಲೇ ಕುಳಿತು ಚನ್ನಪಟ್ಟಣದ ಬೈ ಎಲೆಕ್ಷನ್ನಲ್ಲಿ ಸ್ಪರ್ಧಿಸುವುದಾಗಿ ಘೋಷಿಸಿದ್ರು ನಾನು ನಮ್ಮ ಪಕ್ಷದ ಪ್ರಾಥಮಿಕ ಸದಸ್ಯತ್ವ ರಾಜೀನಾಮೆ ಕೊಡಲಿಲ್ಲ ನಾನೀಗ ಎಂಎಲ್ಸಿ ರಾಜೀನಾಮೆ ಕೊಟ್ಟಿದ್ದೇನೆ ಇನ್ನು ಅದರ ಬಗ್ಗೆ ಯೋಚನೆ ಮಾಡಲಿಲ್ಲ ಇನ್ನು ನನಗೆ ಇಲ್ಲೇ ಇರಬೇಕು ಸಿಪಿ ಯೋಗೇಶ್ವರ್ ಇಂದು ಎಲ್ಲವನ್ನು ನಿರ್ಧರಿಸಿಯೇ ವಿಶೇಷ ವಿಮಾನ ಹತ್ತಿದ್ದರು ಕಳೆದ ಮೂರು ದಿನಗಳಿಂದ ಸಾಗಿದ್ದ ಟಿಕೆಟ್ ಹಗ್ಗ ಜಗ್ಗಾಟ ಕಡೆಗೆ ತಮ್ಮನ್ನ ಎಲ್ಲಿಗೆ ಹೋಗಿ ನಿಲ್ಲಿಸುತ್ತದೆ ಎನ್ನುವುದನ್ನು ಯೋಗೇಶ್ವರ್ ಮುಂಚಿತವಾಗಿಯೇ ಯೋಚಿಸಿದ್ದರು ಇಪ್ಪತ್ತೈದು ವರ್ಷಗಳ ಕಾಲ ಕಟ್ಟಿಕೊಂಡು ಬಂದಿರುವ ಚನ್ನಪಟ್ಟಣದ ಕಾರ್ಯಕರ್ತರ ಪಡೆಯನ್ನ ಏಕಾಏಕಿ ದಳದ ಕೋಟೆಯೊಳಗೆ ಶರಣಾಗತರಾಗುವಂತೆ ಮಾಡುವುದು ಸೈನಿಕನಿಗೆ ಸುತಾರಾಂ ಇಷ್ಟವಿರಲಿಲ್ಲ ಇದೇ ಕಾರಣಕ್ಕೆ ಜೆಡಿಎಸ್ನಿಂದ ಸ್ಪರ್ಧಿಸುವಂತೆ ಕುಮಾರಸ್ವಾಮಿ ಮುಂದಿಟ್ಟಿದ್ದ ಆಫರ್ ಅನ್ನು ಸ್ಪಷ್ಟವಾಗಿಯೇ ತಿರಸ್ಕರಿಸಿದ್ರು ಯೋಗೇಶ್ವರ್ ಅಸಲಿಗೆ ಚನ್ನಪಟ್ಟಣದಲ್ಲಿ ದಳದ ವಿರುದ್ಧ ಸ್ವಂತ ಬಲದಲ್ಲೇ ಕಾರ್ಯಕರ್ತರ ಪಡೆಯನ್ನು ಕಟ್ಟಿಕೊಂಡಿದ್ದರು ಇದೇ ಕಾರಣದಿಂದ ಪಕ್ಷೇತರ ಕಾಂಗ್ರೆಸ್ ಸಮಾಜವಾದಿ ಪಕ್ಷ ಅಷ್ಟೇ ಯಾಕೆ ಚನ್ನಪಟ್ಟಣದಲ್ಲಿ ಯಾವುದೇ ಸ್ವಂತ ಬಲ ಹೊಂದಿರದ ಬಿಜೆಪಿಯಿಂದಲೂ ಒಮ್ಮೆ ಗೆದ್ದು ಬಂದಿದ್ದರು ಇದನ್ನೆಲ್ಲ ಮನಸ್ಸಿನಲ್ಲಿ ಲೆಕ್ಕ ಹಾಕಿಯೇ ಕುಮಾರಸ್ವಾಮಿ ಆಫರ್ ತಿರಸ್ಕರಿಸಿ ರಾಜೀನಾಮೆಯ ನಿರ್ಧಾರಕ್ಕೆ ಯೋಗೇಶ್ವರ್ ಬಂದಿದ್ದರು ಮುಂದೆ ಬರ್ತಕ್ಕಂಥ ವಿಧಾನಸಭೆಯ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀನಿ ಪಕ್ಷೇತರ ಸದ್ಯಕ್ಕೇನು ಯೋಚನೆ ಮಾಡಲಿಲ್ಲ ನಾನು ಪಕ್ಷೇತರವಾಗಿ ಸ್ಪರ್ಧೆ ಮಾಡಬೇಕು ಅಂತ ಅನ್ಕೊಂಡಿದ್ದೆ ಅಸಲಿಗೆ ಚನ್ನಪಟ್ಟಣ ಬೈ ಎಲೆಕ್ಷನ್ ಅಖಾಡದಲ್ಲಿ ಈಗ ಪ್ರತಿಷ್ಠೆಗಾಗಿಯೇ ಫೈಟ್ ನಡೆಯುತ್ತಿದೆ ರಾಷ್ಟ್ರ ರಾಜ್ಯ ರಾಜಕಾರಣದಲ್ಲಿ ಮೈತ್ರಿಯಾಗಿದ್ದರೂ ಆ ಮೈತ್ರಿಯನ್ನ ಮೀರಿದ ವೈಯಕ್ತಿಕ ರಾಜಕೀಯ ಜಿದ್ದಾಜಿದ್ದಿ ಕುಮಾರಸ್ವಾಮಿ ಯೋಗೇಶ್ವರ್ ನಡುವಿತ್ತು ಇದೇ ಕಾರಣಕ್ಕಾಗಿ ಒಕ್ಕಲಿಗ ನಾಯಕತ್ವಕ್ಕಾಗಿ ಪ್ರತಿಷ್ಠೆ ಪಣಕ್ಕಿಟ್ಟು ಪಾಲಿಟಿಕ್ಸ್ ನಡೆಯುತ್ತಿದೆ ಇಬ್ಬರ ನಡುವೆ ಒಂದೇ ವೇದಿಕೆಯಲ್ಲಿ ಟಿಕೆಟ್ ವಿಚಾರದಲ್ಲೂ ಮಾತುಕತೆ ನಡೆದಿಲ್ಲ ಜೆಡಿಎಸ್ ಚಿಹ್ನೆಯಡಿ ಸ್ಪರ್ಧೆಗೆ ಆಪ್ತರ ಮೂಲಕ ಯೋಗೇಶ್ವರ್ಗೆ ಕುಮಾರಸ್ವಾಮಿಯವರು ಆಫರ್ ನೀಡಿದ್ದರೂ ಅದು ಫಲ ನೀಡಿಲ್ಲ ದಳಪತಿಗಳ ಆಫರ್ ನಿರಾಕರಿಸಿ ಬಿಜೆಪಿ ಎಂಎಲ್ಸಿ ಸ್ಥಾನಕ್ಕೂ ಸಿಪಿವೈ ಗುಡ್ ಬೈ ಹೇಳಿದ್ದಾರೆ ಈ ಮೂಲಕ ಬಿಜೆಪಿ ಜೆಡಿಎಸ್ ದೋಸ್ತಿಗೆ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿಯ ಪ್ರಮುಖ ವಿಕೆಟ್ ಪತನವಾಗಿದೆ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಮತ ಸೆಳೆಯಲು ಬಿಜೆಪಿಗೆ ದೊಡ್ಡ ಮಟ್ಟದಲ್ಲಿ ಯೋಗೇಶ್ವರ್ ನೆರವಾಗಿದ್ದರು ಆದರೆ ತನ್ನ ಪಕ್ಷದ ಹಿತಾಸಕ್ತಿ ಕಾಪಾಡಿಕೊಳ್ಳಲೇಬೇಕಾದ ಅನಿವಾರ್ಯತೆಗೆ ಸಿಲುಕಿದ ಕುಮಾರಸ್ವಾಮಿ ಕೂಡ ಸಿಪಿ ಯೋಗೇಶ್ವರ್ ಟಿಕೆಟ್ಗಾಗಿ ಹಠ ಹಿಡಿದರೂ ತಲೆಕೆಡಿಸಿಕೊಂಡಿಲ್ಲ ಇಂದು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ ನಂತರ ಸ್ವತಂತ್ರ ಸ್ಪರ್ಧೆಯನ್ನ ಘೋಷಿಸಿದ ಯೋಗೇಶ್ವರ್ ಈಗಲೂ ಬಿಜೆಪಿಯ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿಲ್ಲ ಎನ್ನುವ ಮೂಲಕ ದೋಸ್ತಿಗಳಿಗೆ ಗುಡ್ ಬೈ ಹೇಳೋಕ್ಕೂ ಮೊದಲು ಮುಕ್ತ ಆಫರ್ ನೀಡಿದ್ದಾರೆ ಯೋಗೇಶ್ವರ್ ರಾಜೀನಾಮೆ ಬೆನ್ನಲ್ಲೇ ಬಿಜೆಪಿ ಅಲರ್ಟ್ ನಾಳೆ ದೆಹಲಿಗೆ ಅಶೋಕ್ ಚನ್ನಪಟ್ಟಣ ಟಿಕೆಟ್ ಫೈನಲ್ ಚನ್ನಪಟ್ಟಣ ಟಿಕೆಟ್ ವಿಚಾರ ಕುಮಾರಸ್ವಾಮಿ ಅವರ ನಿರ್ಧಾರಕ್ಕೆ ಬಿಟ್ಟಿದ್ದು ಎಂದು ಬಿಜೆಪಿ ಹೈಕಮಾಂಡ್ ಮುಂಚಿನಿಂದಲೂ ಹೇಳುತ್ತಲೇ ಬಂದಿತ್ತು ಮೊನ್ನೆ ಯಡಿಯೂರಪ್ಪ ಆದಿಯಾಗಿ ಎಲ್ಲರೂ ಇದನ್ನೇ ಪುನರುಚ್ಚರಿಸುತ್ತಿದ್ದರು ಆದರೆ ಯೋಗೇಶ್ವರ್ ರಾಜೀನಾಮೆ ಬೆನ್ನಲ್ಲೇ ಇದೀಗ ಬಿಜೆಪಿಯಲ್ಲಿ ತಳಮಳ ಎದ್ದಿದೆ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಸಮುದಾಯದ ಹಿಡಿತ ಸಾಧಿಸಲು ಮುಂದಾಗಿದ್ದವರ ನಿದ್ದೆಗೆಡಿಸಿದೆ ನಾಳೆ ದೆಹಲಿಗೆ ಆರ್ ಅಶೋಕ್ ಹೋಗ್ತಿದ್ದಾರೆ ವಿಜೇಂದ್ರ ಈಗಾಗಲೇ ದೆಹಲಿಯಲ್ಲಿದ್ದು ನಾಳೆ ಚನ್ನಪಟ್ಟಣ ಟಿಕೆಟ್ ಬಗ್ಗೆ ಮತ್ತೊಂದು ಸುತ್ತಿನ ಸಮಾಲೋಚನೆ ನಡೆಯಲಿದೆ ಕುಮಾರಸ್ವಾಮಿ ಅವರಿಗೆ ಅಲ್ಟಿಮೇಟ್ ಆಗಿ ತೀರ್ಮಾನ ತಗೊಳ್ಳುವಂತ ಅಧಿಕಾರವನ್ನ ನಮ್ಮ ಕೇಂದ್ರದವರು ಕೊಟ್ಟಿದ್ದಾರೆ ಅಂತ ಕೊಂಚ ಸದಾ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಈಗ ಸದ್ಯಕ್ಕೆ ನನಗಿರೋ ಪ್ರಾಯದ ಪ್ರಕಾರ ಇನ್ನೊಂದು ಎರಡು ದಿನದಲ್ಲಿ ಎಲ್ಲ ಸೆಟ್ರೇಟ್ ಆಗುತ್ತೆ ನಮ್ಮ ಕೇಂದ್ರದ ನಾಯಕರು
ಯೋಗೇಶ್ವರ್ ಜೊತೆನೂ ಮಾತಾಡ್ತಾರೆ ನಮ್ಮ ಕೇಂದ್ರದ ನಾಯಕರು. ನಾನು ಕೂಡ ಅವರ ಜೊತೆ ಮಾತಾಡ್ತೀನಿ ಯೋಗೇಶ್ವರ್ ಜೊತೆ. ಒಟ್ಟಾರೆ ಒಂದು ಸಿಂಗಲ್ ಅಭ್ಯರ್ಥಿ ಆಗೋಕ್ಕೆ ಏನೇನು ಮಾಡಬಹುದು ಅಷ್ಟು ಪ್ರಯತ್ನವನ್ನ ನಾವು ಮಾಡ್ತೀವಿ. ಯೋಗೇಶ್ವರ್ ರಾಜೀನಾಮೆ ಆಯ್ತು, ನಿಖಿಲ್ ಫಿಕ್ಸ್. ಮೊಮ್ಮಗನಿಗೆ ದೇವೇಗೌಡರು ಕೊಟ್ಟ ಸಂದೇಶ ಏನು? ಹುಬ್ಬಳ್ಳಿಯಲ್ಲಿ ಯೋಗೇಶ್ವರ್ ರಾಜೀನಾಮೆ ನೀಡಿದ್ದು ಖಚಿತವಾಗುತ್ತಲೇ ದೊಡ್ಡಗೌಡರು ಮೊಮ್ಮಗ ನಿಖಿಲ್ ಕುಮಾರಸ್ವಾಮಿಯನ್ನ ಕರೆದು ಮಾತುಕತೆ ನಡೆಸಿದ್ರು. ಬೆಂಗಳೂರಿನ ಪದ್ಮನಾಭನಗರದ ಮನೆಗೆ ಕರೆಸಿಕೊಂಡು ಚುನಾವಣೆಗೆ ನಿಲ್ಲುವಂತೆ ತಾಕೀತು ಮಾಡಿದ್ದಾರೆ. ಅವರ ನಡೆ ಅವ್ರಗಣ. ಜೆಡಿಎಸ್ ಅಂದ್ರೆ ಎನ್ಡಿಎ ನಡೆ ಆಗಬೇಕಾಗ್ತದೆ. ಜೆಡಿಎಸ್ ಒಂದೇ ತೀರ್ಮಾನ ಮಾಡಲಿಕ್ಕೆ ಆಗೋದಿಲ್ಲ. ಜೆಡಿಎಸ್ ಬಿಜೆಪಿ ಎರಡು ಒಟ್ಟಾಗಿ ಸೇರಿ ಬಿಜೆಪಿಯ ನಾಯಕರು ನಮ್ಮ ನಾಯಕರು ಕೂತು ಫೈನಲ್ ಆಗಿ ನಮ್ಮ ಪಕ್ಷದ ವರಿಷ್ಠರ ಜೊತೆ ಕೂತು ಚರ್ಚೆ ಮಾಡಿ ಒಂದು ತೀರ್ಮಾನ ತಗೊಳ್ತೇವೆ. ಎಲ್ಲ ಬೆಳವಣಿಗೆಗಳನ್ನು ನೋಡುತ್ತಿದ್ರೆ ಚನ್ನಪಟ್ಟಣದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಂತೆ ಕಾಣುತ್ತಿದೆ. ಕಾಂಗ್ರೆಸ್ ಜೆಡಿಎಸ್ ಸ್ವತಂತ್ರ ಅಭ್ಯರ್ಥಿಯ ನಡುವೆ ಕದನ ಫಿಕ್ಸ್ ಆಗಿದೆ. ಹಾಗಂತ ಈಗಲೇ ಎಲ್ಲವೂ ಕ್ಲಿಯರ್ ಆಗಿಲ್ಲ. ಇಲ್ಲಿ ಇನ್ನೂ ಹಲವು ಸಸ್ಪೆನ್ಸ್ ಇದ್ದೇ ಇದೆ. ಮೈತ್ರಿ ಪಕ್ಷಗಳ ಬಲ ಚನ್ನಪಟ್ಟಣದಲ್ಲಿ ಛಿದ್ರ ಛಿದ್ರವಾಗ್ತಿದ್ದರೆ ಕಾಂಗ್ರೆಸ್ ಪಾಳೆಯ ಫುಲ್ ಆಕ್ಟಿವ್ ಆಗಿದೆ. ನಾಳೆ ಯೋಗೇಶ್ವರ್ ಕಾಂಗ್ರೆಸ್ ಸೇರುತ್ತಾರೆ ಎಂಬ ಗುಮಾನಿ ಎದ್ದಿದೆ. ಯೋಗೇಶ್ವರ್ ಕಾಂಗ್ರೆಸ್ ಸೇರ್ಪಡೆಗೆ ತಯಾರಿ ಮಾಡಿಕೊಳ್ಳಿ ಎಂದು ಕೆಪಿಸಿಸಿ ಕಚೇರಿಗೆ ಸೂಚನೆ ಹೋಗಿದೆ ಎಂದೇ ಹೇಳಲಾಗ್ತಿದೆ. ಯೋಗೇಶ್ವರ್ ಜೊತೆ ಮೊದಲಿಂದಲೂ ಕಾಂಗ್ರೆಸ್ ನಾಯಕರು ಸಂಪರ್ಕ ಸಾಧಿಸಿದ್ದರು ಎಂದೇ ಹೇಳಲಾಗ್ತಿದೆ. ಮಾಗಡಿ ಶಾಸಕ ಎಚ್ ಸಿ ಬಾಲಕೃಷ್ಣ ಹಾಗೂ ಮದ್ದೂರು ಶಾಸಕ ಕದಲೂರು ಉದಯ್ ಮೂಲಕ ಮಾತುಕತೆ ಆಗ್ತಿದೆ. ಯೋಗೇಶ್ವರ್ ಒಪ್ಪಿದ್ರೆ ಕಾಂಗ್ರೆಸ್ನಿಂದ ಚನ್ನಪಟ್ಟಣ ಅಭ್ಯರ್ಥಿ ಆಗುವುದು ನಿಶ್ಚಿತ. ಯೋಗೇಶ್ವರ್ ಸೇರ್ಪಡೆಗೆ ಸಿಎಂ ಸಿದ್ದರಾಮಯ್ಯ ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಎಲ್ಲ ಬೆಳವಣಿಗೆಗಳಿಗೆ ಪೂರಕ ಎಂಬಂತಿದೆ ನಿನ್ನೆ ಕುಮಾರಸ್ವಾಮಿ ಇಂದು ಯೋಗೇಶ್ವರ್ ಹಾಗೂ ಡಿ ಕೆ ಶಿವಕುಮಾರ್ ಆಡಿದ ಮಾತುಗಳು. ಕಾಂಗ್ರೆಸ್ ಲೀಡರ್ಗಳ ಜೊತೆನೂ ಟಚ್ಚಲ್ಲಿದ್ದಾರೆ, ಬೇರೆ ಪಕ್ಷ ಲೀಡರ್ಗಳ ಜೊತೆನೂ ಟಚ್ಚಲ್ಲಿದ್ದಾರೆ ಅಂತೇಳಿ ಮಾಧ್ಯಮಗಳಲ್ಲಿ ಹೊರಗಡೆ ಚರ್ಚೆ ನಡೀತಿದೆ. ಅವರು ಎಲ್ಲರ ಜೊತೆನೂ ಒಂದು ಓಪನ್ ಇದು ಇಟ್ಕೊಂಡಿದ್ದಾರೆ. ಪಕ್ಷೇತರ ಅಂತಕ್ಕಂಥದ್ದು ನೀವುಗಳೇ ಹಲವಾರು ಸಂದರ್ಭದಲ್ಲಿ ಬರೆದಿದ್ದೀರಿ. ಅವ್ರು ಏನು ತೀರ್ಮಾನ ಮಾಡ್ತಾರೆ ಅಂತಕ್ಕಂಥದ್ದು ನನ್ನ ಹತ್ರ ಇಲ್ಲಿವರೆಗೂ ಏನು ಚರ್ಚೆ ಮಾಡಿಲ್ಲ. ಕುಮಾರಸ್ವಾಮಿ ಅವರಿಗೆ ಅವ್ರ ಮಗನ ಚುನಾವಣೆ ನಿಲ್ಲಿಸಬೇಕು ಅಂತ ನಿಲ್ಲಿಸ್ಕೊಳ್ಳಿ. ಅನಾವಶ್ಯಕವಾಗಿ ನನ್ನ ಮೇಲೆ ಆಪಾದನೆ ಮಾಡೋ ಸರಿ ಇಲ್ಲ. ನನಗೇನು ಭೇಟಿ ಆದರೆ ಭೇಟಿ ಆಗ್ತೀನಿ, ಅದರಲ್ಲಿ ಮುಚ್ಚುಮರ ಇಲ್ಲ. ನಾನು ಸ್ವತಂತ್ರವಾಗಿದ್ದೀನಿ, ಭೇಟಿ ಆಗೋದ್ರಲ್ಲಿ ತಪ್ಪು ಇಲ್ಲ. ಆದರೆ ನಾನು ಯಾವುದೇ ರೀತಿಯ ಯಾರನ್ನೂ ಇಲ್ಲಿ ತನಕ ಕಾಂಗ್ರೆಸ್ನವ್ರನ್ನ ಭೇಟಿ ಆಗಿಲ್ಲ, ಭೇಟಿ ಆಗತಕ್ಕಂಥ ಮನಸ್ಸು ಮಾಡಲಿಲ್ಲ. ನಾನು ಯೋಗೇಶ್ನ ಭೇಟಿನೂ ಮಾಡಿಲ್ಲ, ಆಮ್ ಆನ್ ರೆಕಾರ್ಡ್. ಮಾತಾಡು ಆಡಿಲ್ಲ. ರಾಷ್ಟ್ರಧ್ವಜ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನನಗೆ ಅವ್ರಿಗೆ ಏನು ಗೌರವ ಕೊಡಬೇಕೋ ಒಬ್ಬ ಶಾಸಕರಿಗೆ ಅವ್ರು ಗೌರವ ಕೊಟ್ಟಿದ್ದೀನಿ ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಇನ್ನು ಯೋಗೇಶ್ವರ್ ಟಿಕೆಟ್ ವಿಚಾರವಾಗಿ ನಿನ್ನೆ ಯಡಿಯೂರಪ್ಪ ಕೂಡ ಕೈ ಚೆಲ್ಲಿದ್ದರು. ಈ ಬಗ್ಗೆಯೂ ಯೋಗೇಶ್ವರ್ ಅಸಮಾಧಾನಗೊಂಡಿದ್ದರು. ಬಿಜೆಪಿ ಅವರು ಜೆಡಿಎಸ್ ಸಿಂಬಲ್ ನಲ್ಲಿ ನಿಲ್ಲುವಂತದ್ದು ಏನಾದರೂ ಯಾವುದು ಯೋಚನೆ ಇಲ್ಲ. ಈಗ ಸಂಪೂರ್ಣವಾಗಿ ಚನ್ನಪಟ್ಟಣ ಜೆಡಿಎಸ್ ಅವ್ರಿಗೆ ಏನಿದೆ ಅಲ್ಲೇ ಅವರೇ ಕ್ಯಾಂಡಿಡೇಟ್ ಈಗಾಗಲೇ ಅನೌನ್ಸ್ ಮಾಡಿದ್ದಾರೆ ಡೆಲ್ಲಿನಲ್ಲಿ. ಚನ್ನಪಟ್ಟಣ ಜೆಡಿಎಸ್ ಅವ್ರದ್ದು ಕ್ಷೇತ್ರ, ಅವ್ರು ಯಾರು ಬೇಕೋ ನಿಲ್ಲಿಸಲಿ ಅಂತ ಅವ್ರು ಯಾರು ಬೇಕೋ ಅನೌನ್ಸ್ ಮಾಡ್ತಾರೆ. ಇದು ಕುಮಾರಸ್ವಾಮಿ ಅವ್ರ ಕ್ಷೇತ್ರನೇ, ಸ್ವಾಭಾವಿಕವಾಗಿ ಅವ್ರ ಕ್ಷೇತ್ರ ಅವರೇ ತೀರ್ಮಾನ ಮಾಡಬೇಕು. ಆದರೆ ಕುಮಾರಸ್ವಾಮಿ ಅವರಿಗೆ ದೊಡ್ಡ ಮನಸ್ಸು ಇದ್ದಿದ್ರೆ ಅದು ಅನುಕೂಲ ಆಗ್ತಿತ್ತು. ಬಟ್ ಯಡಿಯೂರಪ್ಪನವರು ಈಗ ಬಂದು ಸ್ಟೇಟ್ಮೆಂಟ್ ಕೊಡೋ ಅವಶ್ಯಕತೆ ಇರಲಿಲ್ಲ. ಆ ಕ್ಷೇತ್ರ ಜೆಡಿಎಸ್ ಅಂತ ಎಲ್ಲರಿಗೂ ಗೊತ್ತಿದೆ. ಅದು ಯಡಿಯೂರಪ್ಪನವ್ರು ಸ್ಟೇಟ್ಮೆಂಟ್ ಮೇಲೆ ದುರುದ್ದೇಶ ಇದೆ ಅದ್ರ ಹಿಂದೆ. ಅದು ಈ ಸಂದರ್ಭದಲ್ಲಿ ಅವ್ರು ಬಂದು ಏನು ಸ್ಟೇಟ್ಮೆಂಟ್ ಮಾಡೋಕ್ಕಾಗತ್ತೆ ಇರಲ್ಲ. ಅವ್ರೇನು ಪಾರ್ಟಿನಲ್ಲಿ ಯಾವುದು ಈಗ ರಾಜ್ಯಾಧ್ಯಕ್ಷರು ಬಂದು ಸ್ಟೇಟ್ಮೆಂಟ್ ಮಾಡಿದ್ರೆ ಪರವಾಗಿಲ್ಲ. ಉದ್ದೇಶಪೂರ್ವಕವಾಗಿ ಯಡಿಯೂರಪ್ಪನವ್ರ ಹತ್ರ ಸ್ಟೇಟ್ಮೆಂಟ್ ಮಾಡಿಸಿದ್ದಾರೆ, ನಾನು ಸೂಕ್ಷ್ಮವಾಗಿ ಗಮನಿಸಿದ್ದೀನಿ. ರಾಜ್ಯದ ಜನರಿಗೆ ನೆನಪಿರುವಂತೆ 2019ರಲ್ಲಿ ಅಂದಿನ ಕಾಂಗ್ರೆಸ್ ಜೆಡಿಎಸ್ ದೋಸ್ತಿ ಸರ್ಕಾರದ ನೇತೃತ್ವ ವಹಿಸಿದ್ದ ಕುಮಾರಸ್ವಾಮಿ ವಿರುದ್ಧ ಇದೇ ಸಿಪಿ ಯೋಗೇಶ್ವರ್ ದೊಡ್ಡ ಸಮರ ಸಾರಿದ್ರು. 2018ರ ವಿಧಾನಸಭಾ ಚುನಾವಣೆಯ ಸೋಲಿನ ನಂತರ ಕುಮಾರಸ್ವಾಮಿ ಅವರನ್ನ ಸಿಎಂ ಸ್ಥಾನದಿಂದ ಉರುಳಿಸಲು ಯೋಗೇಶ್ವರ್ ಹಠ ತೊಟ್ಟಿದ್ದರು. ಅದರ ಪರಿಣಾಮವಾಗಿಯೇ ದೊಡ್ಡ ಮಟ್ಟದ ಆಪರೇಷನ್ ಕಮಲ ನಡೆದಿತ್ತು. ಅಂದು ಬಿಜೆಪಿ ಸರ್ಕಾರವನ್ನ ಆಡಳಿತಕ್ಕೆ ತರುವಲ್ಲಿ ಯಶಸ್ವಿಯಾಗಿದ್ದ ಯೋಗೇಶ್ವರ್ಗೆ ಆಗಲೂ ಅದರ ಪೂರ್ಣ ಫಲ ಸಿಕ್ಕಿರಲಿಲ್ಲ. ಅಲ್ಲದೆ ಈಗ ಕುಮಾರಸ್ವಾಮಿ ಜೊತೆಗಿನ ಗೆಳೆತನ ಸಾಧಿಸಲು ಮುಂದಾದ್ರೂ ಅದು ರಾಜಕೀಯವಾಗಿ ತನ್ನನ್ನು ಮುಳುಗಿಸಬಹುದು ಎಂಬ ಕಟುವಾಸ್ತವ ಯೋಗೇಶ್ವರ್ಗೂ ಗೊತ್ತಿಲ್ಲದ ಸಂಗತಿ ಏನಲ್ಲ. ಇದೇ ಕಾರಣದಿಂದ ಮೈತ್ರಿಯಿಂದ ದೂರವಾಗಿರುವ ಯೋಗೇಶ್ವರ್ ನಿಜಕ್ಕೂ ಪಕ್ಷೇತರರಾಗಿಯೇ ಕಣಕ್ಕಿಳಿಯುತ್ತಾರಾ, ಅಥವಾ ಶತ್ರುವಿನ ಶತ್ರು ಮಿತ್ರ ಎಂಬಂತೆ ಡಿಕೆಶಿ ಜೊತೆಗೆ ಗೆಳೆತನ ಸಾಧಿಸಿ ಕಾಂಗ್ರೆಸ್ ಅಭ್ಯರ್ಥಿಯಾಗುತ್ತಾರಾ ಎಂದು ನೋಡಬೇಕಿದೆ. ಬ್ಯೂರೋ ರಿಪೋರ್ಟ್, ನ್ಯೂಸ್ ಐಟೀನ್. ಹೀಗೆ ದೋಸ್ತಿಗಳು ಕುಸ್ತಿಗೆ ರೆಡಿಯಾಗಿದ್ದಾರೆ. ಕುಸ್ತಿ ಅಖಾಡವು ಕೂಡ ಈಗ ಸಜ್ಜಾಗಿದೆ. ಯಾರು ಯಾವ ಪಕ್ಷದಲ್ಲಿ ನಿಲ್ತಾರೆ ಅನ್ನೋದು ನಿರ್ಣಯ ಆಗುವಂಥದ್ದು ಉಳಿದಿದೆ.
ಇನ್ನು ಎರಡನೇ ಸುದ್ದಿ ಕಡೆಗೆ ಹೋಗೋಣ. ಸಾವಿನ ವಿಚಾರವನ್ನು ತಂದುಕೊಂಡು ರಾಜಕಾರಣ ಮಾಡೋದರ ಅಗತ್ಯತೆ ಏನಿತ್ತು ಅನ್ನೋದನ್ನು ನಿಮಗೆ ಹೇಳ್ತೀನಿ ಚಿಕ್ಕಬ್ರೇಕ್ ನಂತರ.